ಸೊ ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋಲಿ ಏನ್ ಗೊತ್ತಾ ಗೈಸ್, ನಾವು ಮಾಡಕ್ ಹೋಗ್ತಾ ಇದೀರಿ ಹೈಡ್ರಾಲಿಕ್ ಸಿಸ್ಟಮ್ ಅಂತ. ಸೊ ಗೈಸ್, ಇದೆಲ್ಲ ಎಲ್ಲಿ ವರ್ಕ್ ಆಗುತ್ತೆ ಅಂದ್ರೆ ಹೈಡ್ರಾಲಿಕ್ ಬ್ರೇಕ್ಸ್ ಮತ್ತೆ ಕನ್ಸ್ಟ್ರಕ್ಷನ್ ಫೀಲ್ಡ್ ಅಲ್ಲೆಲ್ಲ ಯೂಸ್ ಮಾಡ್ತಾರೆ ಗೈಸ್. ಅದ್ರದ್ದು ಒಂದು ಚಿಕ್ಕ ಡೆಮೋ ಮಾಡ್ತಾ ಇದೀರಿ ಸಿರಿಂಜ್ ಸಹಾಯದಿಂದ. ಸೊ ಬನ್ನಿ ಗೈಸ್, ಇದು ಹೇಗೆ ವರ್ಕ್ ಆಗುತ್ತೆ ಅಂತ ನೋಡಿ. ಸೊ ನೋಡಿ ಗೈಸ್, ಇದು ಹೇಗೆ ವರ್ಕ್ ಆಗುತ್ತೆ ಅಂತ ನಿಮ್ಗೆ ಸ್ವಲ್ಪ ಬೇಗ ಹೇಳ್ಬಿಡ್ತೀನಿ. 2 ಸಿರಿಂಜ್ ಎತ್ಕೊಂಡಿದ್ದೀನಿ ಗೈಸ್. ಇದಕ್ಕೆ ಬಂದು ನಾನು ಡ್ರಿಪ್ಸ್ ಹಾಕೋ ಪೈಪ್ ನ ಅಟ್ಯಾಚ್ ಮಾಡಿದ್ದೀನಿ, ನೀರು ತುಂಬಿಸಿದ್ದೀನಿ. ಇವಾಗ ನೋಡಿ, ಇಲ್ಲಿ ಪ್ರೆಸ್ ಮಾಡಿದಾಗ ಇದು ಮೇಲೆ ಹತ್ತುತ್ತೆ. ಸೊ ನೋಡಿ ಗೈಸ್, ನೋಡಕ್ಕೆ ಒಂಥರ ಮಸ್ತಾಗಿದೆ ಅಲ್ಲ. ಇದು ಗೈಸ್ ಸ್ವಲ್ಪ ಜಾಸ್ತಿ ಪ್ರೆಷರು. ಇವಾಗ ಏನಾದ್ರು ಇದ್ರ ಮುಂದೆ ಹಾಕಿ ತಲೆ ನೋಡೋಣ ತಲ್ಲುತ್ತಾ ಅಂತ. ಸೊ ಬನ್ನಿ ಗೈಸ್, ಇವಾಗ ಇದ್ರದ್ದು ಪ್ರೆಷರ್ ಟೆಸ್ಟ್ ಮಾಡಿ ನೋಡೋಣ. ಸೊ ನೋಡಿ ಗೈಸ್, ಇಲ್ಲಿ ಇದು ಪ್ರೆಸ್ ಮಾಡಿದಾಗ ಇದು ಮೇಲೆ ಬರುತ್ತಲ್ಲ, ಇವಾಗ ಈ ಬಾಟಲ್ ನ ತಲ್ಲುತ್ತಾ ಅಂತ ನೋಡೋಣ. ನಾನು ಏನ್ ಮಾಡಿದೀನಿ ಅಂದ್ರೆ ಒಂದು 1/2 ಲೀಟರ್ ವಾಟರ್ ಬಾಟಲ್ ನ ನೀರು ತುಂಬಿ ಸಿಕ್ಕಿದ್ದೀನಿ. ಸೊ ಬನ್ನಿ ಗೈಸ್, ಇವಾಗ ಇದನ್ನ ತಲೆ ನೋಡೋಣ. ಸೊ ನೋಡಿ ಗೈಸ್, ಆರಾಮಾಗಿ ಬಿದ್ದಾಯ್ತು. ಇದಕ್ಕೆಲ್ಲ ಒಂದು ಲೆಕ್ಕನೇ ಇಲ್ಲ ಇದು. ಸೊ ಇವಾಗ ಗೈಸ್ ಒಂದು ಇಟ್ಟಿಗೆನ ತಲೆ ನೋಡೋಣ. ಸೊ ಗೈಸ್, ಒಂದು ಇಟ್ಟಿಗೆ ಅಷ್ಟು ತಲ್ಲೋಷ್ಟು ಇದ್ರ ಹತ್ರ ಪ್ರೆಷರ್ ಇಲ್ಲ. ನೀವು ಬಂದು 20 ರೂಪೀಸ್ ಸಿರೆಂಜ್ ಬರುತ್ತಲ್ಲ, ಅದರಿಂದ ಮಾಡಿ ನೋಡಿ. ಇದು ಬಂದು ಗೈಸ್ 10 ರೂಪಾಯಿ ಸಿರೆಂಜು. ಸೊ ಆದ್ರೂ ಗೈಸ್ ಒಂದು ಇಟ್ಟಿಗೆನ ಅರ್ಧ ಮಾಡಿ ಅದನ್ನ ತಲೆ ನೋಡೋಣ. ಸೊ ಬನ್ನಿ ಗೈಸ್ ಮಾಡೋಣ. ಇದೇನಾದ್ರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ಕೊಳ್ಳಿ. ಸೊ ಬನ್ನಿ ಗೈಸ್, ಇವಾಗ ಇಟ್ಕೆ ನೋಡಿರ್ತೀರಾ ನೀವು. ಸೊ ಬನ್ನಿ ಗೈಸ್, ಇವಾಗ ನನ್ನ ಹತ್ರ ಒಂದು ಹಾಲೋ ಬ್ಲಾಕ್ ಇದೆ, ಅದನ್ನ ತಲೆ ನೋಡೋಣ ಇದು ತಲ್ಲುತ್ತಾ ಇಲ್ವಾ ಅಂತ. ಲಿಟ್ರಲಿ ಗೈಸ್, ನನ್ಗಂತೂ ನಂಬಿಕೆ ಇಲ್ಲ ತಲ್ಲುತ್ತಾ ಇಲ್ವಾ ಅಂತ. ಸೊ ಬನ್ನಿ ಗೈಸ್, ಇವಾಗ ನೋಡೋಣ. ಸೊ ಗೈಸ್, ನನ್ನ ಕೈಯಿಂದ ತಲ್ತೀನಿ ಅನ್ಕೋಬೇಡಿ, ಸಿರಿಂಜೆ ಗೈಸ್ ತಲ್ಲೋದಿದು. ಸುಮ್ಮನೆ ಗಟ್ಟಿಯಾಗಿ ಇಟ್ಕೋಬೇಕಂತ ನಾನು ಕೈದು ಸಹಾಯ ಇಟ್ಕೊಂತೀನಿ. ಹಾಲ ಬ್ಲಾಕ್ ತಲ್ತಾ ಇದೆ ಗೈಸ್. ಇದು ನನ್ನ ನಿಜಾನ ನಂಬಿಕೆನೇ ಇದ್ದಿಲ್ಲ. ಸೊ ಗೈಸ್, ನಾನು ಹೇಳೋದು ನೋಡಿ, 20 ರೂಪೀಸ್ ಸಿರೆಂಜ್ ಯೂಸ್ ಮಾಡಿ ಗೈಸ್, ಅದೇ ಮಸ್ತಾಗಿರುತ್ತೆ. 10 ರೂಪೀಸ್ ಸಿರೆಂಜ್ ಎಷ್ಟು ಪವರ್ ಅಂದ್ರೆ, ಇವಾಗ ಇನ್ನೂ 20 ರೂಪೀಸ್ ಸಿರೆಂಜ್ ಅನ್ಕೊಳ್ಳಿ. ನೀವು ಮಾಡಿಬಿಟ್ಟು ಒಂದು ಕಮೆಂಟ್ ಮಾಡಿ ಗೈಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಇಲ್ಲೇ ಒಂದು ಲೈಕ್ ಮಾಡ್ಕೊಳ್ಳಿ. ಅದೇ ತರ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಸಿಗೋಣ ಮುಂದಿನ ವಿಡಿಯೋಲಿ.